त्रिभाकारं जगदीशपदाश्रयं जगतीतर विख्यातं जगन्नाथ गुरुं भजे। हरिकथामृतसार गुरुगळ करुणदिन्दापरितु पेळुवे परम भगवद्भक्तरिदनाथरिदि केळुवदु। ವೇದ ಶಾಸ್ತ್ರ ಪುರಾಣ ಕಥೆಗಳ ಓದಿ ಕೇಳಿದರೇನು ಸಕಲ ನಿಷೇಧ ಕರ್ಮವ ತೊರೆದು ಸತ್ಕರ್ಮಗಳ ಮಾಡೇನು ಓದನಗಳನ್ನು ಜರಿದು ಶ್ವಾಸ ನಿರೋಧಗೈಸಿದರೇನು ಕಾಮಕ್ರೋಧವಳಿಯದೆ ನಾನು ನನ್ನದು ಎಂಬ ಮಾನವನು ಹೇಳ್ತಾರೆ. ವೇದ ಶಾಸ್ತ್ರ ಪುರಾಣ ಕಥೆಗಳ ಓದಿ ಹೇಳಿ ಎಲ್ಲ ನಿಷೇಧ ಕರ್ಮಗಳನ್ನ ಬಿಟ್ಟು ಒಳ್ಳೆ ಸತ್ಕರ್ಮಗಳನ್ನು ಮಾಡ್ತಾ ಇದ್ರು ಕೂಡ ಇನ್ನ ಓದನಗಳನ್ನು, ಓದನ ಅಂದ್ರೆ ಭೋಜನ, ಭೋಜನಾದಿಗಳನ್ನು ಬಿಟ್ಟು ಶ್ವಾಸ ನಿರೋಧ ಮಾಡಿ ಏನು ಮಾಡಿದ್ರು ಕೂಡ ಕಾಮಕ್ರೋಧಾದಿಗಳನ್ನು ಗೆಲ್ಲದೇ ಇದ್ದರೆ ಕಾಮಕ್ರೋಧ ಅಳಿಯದೆ ನಾನು ನನ್ನದು ಎಂಬ ಇದು ಪ್ರಧಾನ. ಅಹಂಕಾರ ಮಮಕಾರ ಈ ಎರಡೂ ಕೂತಿದ್ರೆ ಏನು ಮಾಡಿದ್ರೂ ವೇಸ್ಟ್ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಎಲ್ಲವೂ ಕೂಡ ಮೇಲ್ನೋಟದ ಡೊಂಬರಾಟ ಆಗಿಬಿಡುತ್ತೆ ಅಷ್ಟೇ ಹೊರತು ಫಲ ಕೊಡಲ್ಲ. ಅಹಂಕಾರ ಮಮಕಾರಗಳು ಇರಬಾರದು ಎಂಬುದನ್ನು ಚೆನ್ನಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಇನ್ನ ಮುಂದೆ ಹೇಳ್ತಾ ಇದ್ದಾರೆ, ಏನು ಕೇಳಿದರೇನು ನೋಡಿದರೇನು ಓದಿದರೇನು ಕೇಳಿದರೇನು ಪಾಡಿದರೇನು ಮಾಡಿದರೇನು ದಿನ ದಿನದಿ. ಶ್ರೀನಿವಾಸನ ಜನ್ಮ ಕರ್ಮ ಸದಾನುರಾಗದಿ ನೆನೆದು ತತ್ಸ್ಥಾನದಲ್ಲಿ ತದ್ರೂಪ ತನ್ನಾಮಕನ ಸ್ಮರಿಸದವ. ಇದನ್ನು ಹೇಳ್ತಾರೆ, ಏನು ಕೇಳಿದರೇನು, ಏನು ವಿಶೇಷವಾದ ಪುರಾಣ ಶಾಸ್ತ್ರ ಕಥೆಗಳು ಬೇಕಾದಷ್ಟು ಕೇಳಿದರು, ಏನು ನೋಡಿದರೇನು ಅಂತ ಹೇಳ್ತಾರೆ. ನೋಡೋದು ಅಂದ್ರೆ ನಾನಾ ತೀರ್ಥಕ್ಷೇತ್ರಗಳ ದರ್ಶನ, ಮೂರ್ತಿಗಳ ದರ್ಶನ ಮಾಡಿದರೇನು, ಏನು ಓದಿದರೇನು, ನಾನಾ ಗ್ರಂಥಗಳೆಲ್ಲ ಇಟ್ಟುಕೊಂಡು ವಿಶೇಷವಾಗಿ ಶಾಸ್ತ್ರಾಭ್ಯಾಸ ಗುರುಗಳಲ್ಲಿ ಓದಿದ್ರೂ ಕೂಡ ಆದ ಮೇಲೆ ಹೇಳಿದರೇನು, ತಿಳ್ಕೊಂಡದನ್ನೆಲ್ಲ ಹೇಳಿದ್ರೂ ಕೂಡ ಅಂದ್ರೆ ಇವೆಲ್ಲ ಬಿಟ್ಬಿಡಿ ಅಂತ ಹೇಳೋ ಅರ್ಥ ಅಲ್ಲ, ಇವೆಲ್ಲ ಮಾಡಲೇಬೇಕು, ಜೊತೆಗೆ ಇದಿರಬೇಕು, ಅದಿಲ್ಲದಿದ್ರೆ ಇದು ವ್ಯರ್ಥ ಆಗುತ್ತೆ. ಪಾಡಿದರೇನು, ದಾಸರಾಗಿ ಪಾಡಿದ್ರು ಕೂಡ ನೋಡಿ ಅದು ಕೂಡ ಇದೆ. ನಾ ಇಲ್ಲ, ನಾವು ಶಾಸ್ತ್ರ ಅಲ್ಲ, ನಾವು ದಾಸಾಹಿತ್ಯ ಹೇಳ್ಕೊಂಡ್ಬಿಡ್ತೀವಿ ಹೋಗ್ಬಿಡ್ತೀವಿ. ಅಲ್ಲಿ ಹೋದ್ರೂ ಕೂಡ ದೇವರ ಸ್ಮರಣೆ ಇಲ್ಲದೆ ಬರೇ ಹಾಡು ಹೇಳಿದೆ, ಅವರು ಕೇಳಿ ಇವರು ಕೇಳಿ ಅಂತ ಹೋದ್ರೆ ಗತಿ ಏನು ಅಂತಾರ. ಏನು ಮಾಡಿದರೇನು ದಿನ ದಿನದಿ, ನಾನಾ ಪೂಜಾದಿ ಕರ್ಮಗಳು ಪ್ರತಿ ಕ್ಷಣ ಏನು ಮಾಡಿದ್ರು ಕೂಡ ಫಲವಿರಲ್ಲ. ಯಾಕೆ? ಶ್ರೀನಿವಾಸನ ಜನ್ಮ ಕರ್ಮ ಅಂದ್ರೆ ಆ ಭಗವಂತ ಶ್ರೀನಿವಾಸ, ಆ ಶ್ರೀಹರಿ ಜನ್ಮ ಅಂದ್ರೆ ನಾನಾ ಅವತಾರಗಳು ಅಲ್ಲಿ ಮಾಡಿದ ಕರ್ಮ ಸದಾ, ಅಂದರೆ ಹತ್ತವತಾರದಿಂದ ಭಗವಂತ ಅಲ್ಲಿ ಮಾಡಿದ ಕರ್ಮ, ಅದೇ ಹತ್ತವತಾರದಿಂದ ನಮ್ಮ ಹತ್ತು ಇಂದ್ರಿಯಗಳಲ್ಲಿದ್ದು ದೇವರು ಈಗಲೂ ಮಾಡುತ್ತಾ ಇರುವಂತಹ ಕರ್ಮ ಅಲ್ಲಿ ಮುಖ್ಯವಾದ್ದು. ಹತ್ತವತಾರದಲ್ಲಿ ಭಗವಂತ ಏನು ಕರ್ಮಗಳು ಮಾಡಿದ ಅದರ ನೆನಪು ಪ್ರಧಾನ. ಅದೇ ರೂಪದಿಂದ ಅದೇ ಕಾರ್ಯ ನಮ್ಮ ಇಂದ್ರಿಯಗಳಲ್ಲಿ ನಿತ್ಯವೂ ಮಾಡುತ್ತಾ ಇದ್ದಾನೆ ಭಗವಂತ. ಯಾವ ಯಾವ ಇಂದ್ರಿಯಗಳಲ್ಲಿ ಯಾವ ಯಾವ ಅವತಾರ ರೂಪಗಳಿಂದ ಇದ್ದಾನೆ ಭಗವಂತ,
ಅಲ್ಲಿ ಅವತಾರ ರೂಪದಲ್ಲಿ ತೋರಿದ ಕಾರ್ಯ ಈ ಇಂದ್ರಿಯದಲ್ಲಿ ಏನ್ ತೋರ್ತಾ ಇದ್ದಾನೆ ಆ ತಿಳ್ಕೊಂಡವರೇ ಗಟ್ಟಿಗುರು ಅಂತ ಹೇಳ್ತಾರೆ. ಆ ತಿಳ್ಕೊಂಡು ಶ್ರೀನಿವಾಸನ ಜನ್ಮ ಕರ್ಮ ಸದಾ ಅನುರಾಗದಿ ನೆನೆದು ಎಂಥ ಉಪಕಾರ ಮಾಡ್ತಾನಯ್ಯ ಜನರಿಗಾಗಿ ಎಷ್ಟು ಅವತಾರ ತಗೊಂಡಿದ್ದಾನೆ ಅಂತ ಅವತಾರಗಳನ್ನು ನೆನೆದು ನೆನೆದು ತತ್ತಸ್ಥಾನದಲ್ಲಿ ತದ್ರೂಪ ತನ್ನಾಮಕನ ನೆನೆಯದ ಸ್ಮರಿಸದವ ಆಯಾ ವಿಶೇಷವಾದ ಸ್ಥಾನದಲ್ಲಿ ಆಯಾ ರೂಪದಿಂದ ಆಯಾ ವಿಶೇಷವಾದ ಹೆಸರಿಂದ ಇರತಕ್ಕಂಥ ಭಗವಂತನನ್ನ ಸ್ಮರಣೆ ಮಾಡದಿದ್ರೆ ಏನು ಕೇಳಿದ್ರೇನು ಏನು ಓದಿದ್ದೇನು ಅಂದ್ರೆ ಓದಿದ್ದೇನೋ ಆಯಿತು ಕೇಳಿದ್ದು ಆಯಿತು ಓದಿದ್ದು ಆಯಿತು ಹೇಳಿದ್ದು ಆಯಿತು ಅನುಷ್ಠಾನದಲ್ಲಿ ಬರ್ತಾ ಇಲ್ಲ ಅಂತ ದಾಸರಾಯರ ಮಾತು. ನಾನಿದ್ದೇನೆ ಎಲ್ಲ ಸುಧಾರ ಗ್ರಂಥಗಳು ಓದ್ಕೊಂಡಿದ್ದೇನೆ ಅಂತ ಹೇಳಿ ಆದರೆ ಅನುಷ್ಠಾನದಲ್ಲಿ ಭಗವಂತನ ಚಿಂತನೆ ಬರಲಿಲ್ಲ ಆಯಾ ರೂಪ ಅಲ್ಲಲ್ಲಿರೋ ಭಗವದ್ ರೂಪ. ಇವಾಗ ಹೆಂಡತಿ ಬಂದ್ಲು ಮಕ್ಕಳು ಬಂದ್ರು ಶಿಷ್ಯರು ಬಂದ್ರು ಯಾರೋ ನಿಮ್ಮಂಥವರೆಲ್ಲ ಬಂದ್ರಿ ಬಂದಾಗ ಆಯಾ ರೂಪದಿಂದ ತತ್ತಸ್ಥಾನದಲ್ಲಿ ತದ್ರೂಪ ತನ್ನಾಮಕನ ಆ ಹೆಸರಿಟ್ಟುಕೊಂಡು ಸ್ವಾಮಿ ಬಂದಿದ್ದಾನೆ ಅವರನ್ನ ಕರ್ಕೊಂಡು ಅಂತ ಅವನ ಪೂಜಾ ಅಂತ ಮಾತಾಡಿಸಲ್ಲ ಅವನ ಪೂಜಾ ಅಂತ ಪ್ರವಚನ ಮಾಡಲ್ಲ ಅವನ ಪೂಜಾ ಅಂತ ಅಲ್ಲಲ್ಲಿ ಕೊಡಲ್ಲ ಅಂತ ಕಾಲಕ್ಕೆ ಏನು ಓದಿಕೊಂಡು ಏನು ಪ್ರಯೋಜನ ಅಂತ ದಾಸರಾಯ ಹೇಳಿದ್ದಾನೆ. ಓದಿದ್ದೇನೋ ಇದನ್ನೇ ಮಾಡಬೇಕಾಗಿದ್ದನ್ನೇ ಓದಿದ್ದು ಮಾಡಬೇಕಾಗಿದ್ದನ್ನೇ ಹೇಳಿದ್ದು ಮಾಡಬೇಕಾಗಿದ್ದನ್ನೇ ಕೇಳಿದ್ದು ಮಾಡಿದ್ದು ಮಾತ್ರ ಇಲ್ಲ. ಹೇಗ್ ಮಾಡಬೇಕು ಹೇಗ್ ಮಾಡಬೇಕು ಅಂತ ಎಲ್ಲ ಅನ್ಕೊಂತ ಯಾರು ಮಾಡೋರಿಗೆ ಶುರು ಮಾಡಲೇ ಇಲ್ಲ. ಏನ್ ಮಾಡಬೇಕಂತದ್ದು ಹೇಳಿ ಅಂದ್ರೆ ಆ ಏನೇನು ನೀವು ಬೆಳಿಗ್ಗೆಯಿಂದ ರಾತ್ರಿ ಪರ್ಯಂತ ಕಾರ್ಯ ಮಾಡುತ್ತೀರಿ ಕಾರ್ಯ ಮಾಡುವಾಗ ಬಳಕೆ ಆಗುವುದು ಎರಡು ಒಂದು ಇಂದ್ರಿಯ ಪದಾರ್ಥ ಇಂದ್ರಿಯಗಳಲ್ಲಿ ಪದಾರ್ಥಗಳಲ್ಲಿ ಆ ಇಂದ್ರಿಯಗಳ ಕೆಲಸದಲ್ಲಿ ಭಗವದ್ ರೂಪಗಳನ್ನ ತತ್ತದ್ ರೂಪ ತನ್ನಾಮಕನ ಸ್ಮರಿಸದವ ಆ ರೂಪ ಆ ನಾಮದಲ್ಲಿರತಕ್ಕಂತಹ ಭಗವಂತನನ್ನ ಸದಾ ನಾವು ಸ್ಮರಣೆ ಮಾಡುತ್ತಾ ಕೆಲಸ ಆಗುವಾಗ ಸ್ಮರಣೆ ಮಾಡಬೇಕು ಮಾಡಿದರೆ ವಿಶೇಷ ಭಗವಂತನ ಅನುಗ್ರಹ ಆಗುತ್ತೆ. ಅದು ಹೇಗ್ರಿ ಮಾಡಬೇಕು ಸ್ಮರಣೆ ಮಾಡಿ ಅಂತ ಹೇಳಿದ್ರೆ ಸರಿ ಆಚಾರ್ಯ ಅಂತ ನೀವು ಹೋಗೋದು ಎಷ್ಟು ಚೆನ್ನಾಗಿರುತ್ತೆ ಹೇಗೆ ಸ್ಮರಣೆ ಮಾಡಬೇಕು ಅಂತ ಗೊತ್ತಾ ಅಂದ್ರು. ಅದೇನದು ತತ್ತದ್ರೂಪ ತನ್ನಾಮಕ ಅಂದ್ರೆ ಏನು ಸರಿ ಅಡಿಗೆ ಮಾಡ್ತೀರಲ್ಲ ನೀವೆಲ್ಲ ನೀವಂತೂ ನಿತ್ಯ ಮಾಡ್ತೀರಾ ನೀವಂತೂ ತಿಂಗಳು ಮೂರು ದಿವಸ ಆದರೂ ಮಾಡ್ತೀರಾ ಗಂಡಸರು ಹೆಂಗಸರು ಒಟ್ಟಾರೆ ಅಡಿಗೆ ಮಾಡದವರು ಬ್ರಾಹ್ಮಣರಲ್ಲಿ ಯಾರೂ ಇಲ್ಲ. ಸಾಮಾನ್ಯ ಒಂದು ಅನ್ನಕ್ಕಾದ್ರೂ ಇಟ್ಟು ಒಂದು ಅನ್ನ ಸಾರಾದ್ರೂ ಮಾಡಬೇಕಾಗುತ್ತೆ ಅವಶ್ಯವಾಗಿ ಸರಿಯಾ ಅದು ತಿನ್ಲಿಕ್ಕಾಗ್ಬೋದು ಆಗಿರ್ಬೋದು ಬೇರೆ ವಿಷಯ ಅಲ್ವಾ. ಒಟ್ಟಾರೆ ಮಾಡಂತೂ ಮಾಡಬೇಕು ದೇವರಂತೂ ಸ್ವೀಕಾರ ಮಾಡ್ತಾನೆ ಹೇಗಿದ್ರು ಪಾಪ ಅಲ್ವಾ ಅಲ್ಲಿ ಹೊತ್ತೋಗಿದ್ರು ಏನಾಗಿದ್ರು ಅದೇನು ಸಂಬಂಧ ಇಲ್ಲ ಆತನ ರೂಪ ಹೊತ್ತೋಗಲ್ಲ ಪದಾರ್ಥ ಹೊತ್ತೋಗಿರುತ್ತೆ ಅದು ಚೆನ್ನಾಗಿ ಊಟ ಮಾಡ್ತಾನೆ ಅದಕ್ಕೇನು ಪರವಾಗಿಲ್ಲ ನಮಗೇ ಪ್ರಾಬ್ಲಮ್ ಆಗುತ್ತದೆ. ಸರಿ ಇಲ್ಲಿ ತಮಾಷೆ ಹೇಳಿದೆ ಒಟ್ಟಾರೆ ಅಡಿಗೆ ಮಾಡ್ತೀರಲ್ಲ ಆ ಅಡಿಗೆ ಮಾಡುವಾಗ ಎಕ್ಸಾಂಪಲ್ ಕೊಡಬೇಕಲ್ಲ ತದ್ರೂಪ ತನ್ನಾಮಕನ ಸ್ಮರಿಸದವ ಅಂದ್ರೆ ಅಡಿಗೆ ಹೀಗೆ ಮಾಡಿದ್ರ ಪಾತ್ರೆ ತಗೋಬೇಕು ಪಾತ್ರದಲ್ಲಿ ಅಡಿಗೆ ಆಗಲ್ಲ ಪಾತ್ರ ತಗೊಂಡಾಗ ಈ ಆಕಾರದಲ್ಲಿ ಭಗವಂತ ಇದ್ದಾನೆ ಸ್ವಾಮಿ ನಮಸ್ಕಾರ ಅಂತ ಎಂದಾದ್ರೂ ಹೇಳಿದ್ರ ಸರಿ ಏನ್ ಮಾಡೋ ಕಾಲಕ್ಕೆ ಹೇಳಿದ್ರಾ ದಿನಾಗ ಹೇಳಿ ಮಾಡ್ತಾ ಇದ್ದೀರಾ ದಿನಾಗೆ ಆ ಅನ್ನದ ಪಾತ್ರೆಯೋ ಬೇಳೆ ಪಾತ್ರೆಯೋ ಸೌಟೋ ಏನೋ ತಟ್ಟೆ ಎಲ್ಲ ತಗೊಂಡು ಪಕ್ಕಕ್ಕೆ ಇಟ್ಕೊಂತಿರಲ್ಲ ಅಡಿಗೆ ಇಟ್ಕೊಂಡಾಗ ಈ ಆಕಾರದಲ್ಲಿ ಭಗವಂತ ಇದ್ದಾನೆ ನಮಸ್ಕಾರ ಅಂದಿರಾ ಇಲ್ಲ. ಆಯಾ ಪದಾರ್ಥಗಳು ಅಕ್ಕಿ ಬ್ಯಾಳಿ ಎಲ್ಲ ಇಟ್ಕೊಂತೀರ ಹೆಣಸೆ ಹಣ್ಣು ಎಲ್ಲ ಕೂಡ ತರಕಾರಿ ಸ್ವಾಮಿ ಇಲ್ಲಿ ಆಯಾ ರೂಪದಲ್ಲಿ ನಿಂತಿದ್ದೀಯಾ ಅಂತ ದೇವರಿಗೆ ನಮಸ್ಕಾರ ಮಾಡಿದಿರಾ ಮತ್ತೆ ಗೊತ್ತಲ್ರಿ ಮತ್ತೆ ದಿನ ತತ್ತದ್ ರೂಪ ತನ್ನಾಮಕನ ಅಂತ ಹೇಳ್ತಾ ಇದ್ರಿ ಮತ್ತೆ ಮಾಡಬೇಕಾಗಿದ್ದೇನು ಏನಮ್ಮ ಮಾಡ್ತಾ ಇಲ್ಲ ಅದೇ ದೊಡ್ಡ ಲೋಭ ನಮ್ಮಲ್ಲಿ ಎಲ್ಲೋ ಮಾಡಬೇಕು ರಾಮದೇವ್ರ ಮುಂದೆ ಕೂತ್ ಏನ್ ಮನೆ ಅಡಿಗೆ ಮಾಡೋ ಕಾಲಕ್ಕೆ ಮಾಡಬಾರ್ದ ದೇವ್ರ ಮುಂದೆ ಕೂತ ಆ ಪ್ರತಿಮಾದಲ್ಲಿ ರಾಮದೇವ್ರ ಚಿಂತನೆ ಮಾಡ್ಲಿಕ್ಕೆ ನೋಡ್ತೀವಿ ಸ್ವಾಮಿಗಳು ಮಾಡ್ತಾರ ಪಾಪ ಕಷ್ಟಪಟ್ಟು ನಾವು ಅಲ್ಲಿ ಕೂತ್ಕೊಂಡು ಅಲ್ಲಿಯೇ ಮಾಡ್ಬೇಕಂತ ಏನಿದೆ ನಮಗೆ ಸಿಕ್ಕ ಪ್ರತಿಮೆಗಳಿವೆ ಅಲ್ವಾ ಪದಾರ್ಥಗಳಿವೆ ಹೌದಾ ಅಲ್ಲಿ ಭಗವಂತನ ಸ್ಮರಣೆ ಮಾಡಿ ಬೆಂಕಿ ಹಚ್ತೀರಾ ಅದು ಗ್ಯಾಸೋ ಇಜ್ಜಲೋ ಯಾವುದೋ ಮಾಡ್ತೀರಾ ಪಾಪ ಹೌದಾ ಅಲ್ಲಿ ಭಗವಂತ ಇದ್ದಾನೆ ಅಂತ ಸ್ಮರಣೆ ಮಾಡಿದ್ದೀರಾ ಅಗ್ನಿಯಲ್ಲಿ
ಮಾಡಿದ್ದೀರಾ? ಅದೊಂದು ಮಾಡ್ತೀರಾ? ಸರಿ, ಪದಾರ್ಥ ಮಾಡಲಿಲ್ಲ, ಪಾತ್ರೆಗಳು ಮಾಡಲಿಲ್ಲ, ಸರಿ, ಇದು ಶುರು ಮಾಡಿ. ಅದಕ್ಕೇನಂತೆ ಮತ್ತೆ ತತ್ತದ್ರೂಪ ತನ್ನಾಮಕನ ಸ್ಮರಿಸದ ಎಂಬುದಕ್ಕೆ ಅರ್ಥ ಏನು? ಆಯಾ ರೂಪ ಆಯಾ ನಾಮ ಸ್ಮರಣೆ ಮಾಡಬೇಕು ಅಂದ್ರೆ ಮಾಡಬೇಕಲ್ಲ? ಆಗಿಲ್ಲ. ಸರಿ, ಇದು ಒಂದೇ ಹೇಳ್ತಾ ಇದ್ದೀನಿ, ಮಿಕ್ಕದೆಲ್ಲ ಅದಕ್ಕೆ ತಕ್ಕಂತೆ ನೋಡ್ಕೋಬೇಕು. ಅಯ್ಯೋ ಹೇಳ್ಬೇಕು, ಅದೇ ಬರುತ್ತೆ. ನೀವು ಈ ತರ ಯಾವಾಗಾರು ಆಚಾರ ಹೇಳ್ಕೊಟ್ರು ಅಂತ ಯಾರಿಗಾದ್ರು ಹೇಳಿದ್ರೆ ಅದು ವ್ಯಾಪ್ತೋಪಾಸನೆ, ನೀವೆಲ್ಲ ಮಾಡಬಾರದು ಅಂತಲೇ ಉತ್ತರ ಬರುತ್ತಲ್ಲ. ಉಪಾಸನೆಗೂ ಸ್ಮರಣೆಗೂ ಬಹಳ ವ್ಯತ್ಯಾಸ ಇದೆ. ಉಪಾಸನೆ ಅಂದರೆ ಏಕಪ್ರಕಾರ ಏಕಾಗ್ರವಾಗಿ ಮನಸ್ಸನ್ನು ಅಲ್ಲಿ ನಿಲ್ಲಿಸಿ ಮಾಡುವುದು ಉಪಾಸನೆ. ತಂಬಿಗೆ ತಟ್ಟಿಯಲ್ಲಿ ಏಕಾಗ್ರವಾಗಿ ಮನಸ್ಸಿಟ್ಟು ಮಾಡ್ತಾ ಇದ್ದೀರಾ? ಇಲ್ಲೇ ಇಲ್ಲ, ಸ್ಮರಣೆ ಬರುವುದೇ ಅಪರಾಪರೂಪ ಆಗಿದೆ. ನಾವು ಮಾಡುವ ಜುಜುಬಿ ಸ್ಮರಣೆ ಆಗ ಆಗ ಬಿಟ್ಟು ಬಿಟ್ಟು ಸ್ಮರಣೆಗೆ ಉಪಾಸನೆ ಅಂತ ಹೆಡ್ಡಿಂಗ್ ಕೊಟ್ಟು ನಾವು ಹೇಳಿದಾಗ, ಅಯ್ಯೋ ಉಪಾಸನೆ ನೀವು ಮಾಡಬಾರದು ಅಂತ ಹೇಳಿದಾಗ, ಉಪಾಸನೆ ಹೇಗೂ ಮಾಡ್ತಾ ಇಲ್ಲ ನಾವು. ನಾವು ಮಾಡೋದು ಉಪಾಸನೆ ಅಲ್ಲದ ಬರೇ ಸ್ಮರಣೆ. ಆ ಸ್ಮರಣೆಯನ್ನು ಕೂಡ ಉಪಾಸನ ಅಂತ ಹೆಡ್ಡಿಂಗ್ ಕೊಟ್ಟು ತೆಗೆದು ಬಿಟ್ರೆ ಗತಿ ಏನು? ನಾವು ಭಗವಂತನ ತತ್ತ ಅದಕ್ಕೆ ಹೇಳಿದ್ರು ಸ್ಮರಿಸದವ ಅಂದ್ರು. ನಾವು ಮಾಡೋದು ಸ್ಮರಣೆ ಮಾತ್ರ, ಉಪಾಸನ ಶಬ್ದ ಹೇಳಲಿಕ್ಕೂ ಯೋಗ್ಯತೆ ಇಲ್ಲ ನಮಗೆ. ಕ್ಷಣ ಕ್ಷಣಕ್ಕೂ ಬೇರೆ ಬೇರೆ ವಸ್ತು ನೋಡ್ತಾ ಇದ್ವಿ, ಬೇರೆ ಬೇರೆ ವಿಚಾರ ಬರ್ತಾ ಇದೆ, ಬೇರೆ ಬೇರೆ ಚಿಂತನೆ ಬರ್ತಾ ಇದೆ. ಸೊ ಇದೇನಾಗುತ್ತೆ ಇಲ್ಲಿ, ನೀವು ವ್ಯಾಪ್ತೋಪಾಸಕರು ಹೀಗೆ ಮಾಡ್ತಾರಲ್ಲ ಅಂದ್ರೆ ಹಾಗಲ್ಲ. ಅವರು ವಿಶೇಷ ಏಕಾಗ್ರವಾಗಿ ಪದಾರ್ಥಗಳಲ್ಲಿರುವ ಭಗವಂತನನ್ನ ಏಕಾಗ್ರವಾಗಿ ಚಿಂತನೆ ಇಲ್ಲ, ಬೇಕಾದಷ್ಟು ಎಲ್ಲಾ ಕಡೆ ವ್ಯಾಪ್ತೋಪಾಸಕರು ಅಂದ್ರೆ ಮನಸ್ಸು ಎಲ್ಲಾ ಕಡೆ ಭಗವಂತ ರೂಪಗಳಲ್ಲಿ ಏಕಪ್ರಕಾರ ಇಟ್ಟು ಹೋಗ್ತಾರ ಅವರು ಏಕಕಾಲದಲ್ಲಿ. ದೇವತೆಗಳು ರುಜುಗಣಸ್ಥರು ಎಲ್ಲಾ ಕಡೆ ಮನಸ್ಸಿಟ್ಟು ಏಕಕಾಲದಲ್ಲಿ ಭಗವಂತನ ವ್ಯಾಪ್ತ ರೂಪವನ್ನು ಉಪಾಸನೆ ಮಾಡುತ್ತಾರೆ. ಹಾಗೆ ರುದ್ರಾದಿ ದೇವತೆಗಳು ಅವರ ತತ್ವ ಎಷ್ಟರವರೆಗೆ ವ್ಯಾಪ್ತಿ ಇದೋ ಅಲ್ಲೆಲ್ಲ ಭಗವದ್ ರೂಪಗಳನ್ನು ಏಕಕಾಲದಲ್ಲಿ ನೋಡುತ್ತಾ ಅನೇಕ ರೂಪಗಳಿಂದ ಉಪಾಸನೆ ಮಾಡುತ್ತಾರೆ. ಹಾಗೆ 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 ಬಂದರೆ ನಮಗೆ ಏಕಕಾಲದಲ್ಲಿ ಎಲ್ಲವನ್ನ ಸ್ಮರಣೆ ಮಾಡಲಿಕ್ಕೂ ಆಗಲ್ಲ. ಉಪಾಸನೆ ಅಲ್ಲ, ಸ್ಮರಣೆ ಮಾಡಲಿಕ್ಕೂ ಆಗಲ್ಲ. ನಾವೇನ್ ಮಾಡೋದು? ಬಿಟ್ಟು ಬಿಟ್ಟು ಆ ಸ್ಮರಣೆ ಮಾಡೋದಕ್ಕೆ ಉಪಾಸನ ಅಂತ ಹೆಸರಿಟ್ಟುಕೋಬಾರದು. ಬಹಳ ಕಡೆ ಇದೇ ನಡೀತಾ ಇದೆ. ಬಹಳ ಆಚಾರ್ಯ ಎಲ್ಲ ಸ್ಮರಣೆ ಮಾಡಬೇಕು ಅಂತ ದಾಸರಾಯರು ಹೇಳಿದ್ದಾರೆ, ಷೋಡಶಕಾರ ಹೇಳಿದ್ದಾರೆ. ಅಲ್ಲ, ಅನ್ನೋದು ವ್ಯಾಪ್ತೋಪಾಸನೆ ಅಂತಲ್ವಾ, ನಾವು ಮಾಡಬಾರ್ದಂತಲ್ವಾ? ಅದು ವ್ಯಾಪ್ತೋಪಾಸನ ಅಂತ ಯಾರು ಹೇಳಿದ್ದಾರೆ? ಭಗವಂತನ ಅಲ್ಲಲ್ಲಿರುವ ಸ್ವಾಮಿ ಸ್ಮರಣೆ ಮಾಡುತ್ತಾ ಇದ್ದೀವಿ. ಬಿಟ್ಟು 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 ಕಂಟಿನ್ಯೂಸ್ ಆಗಿ ಬರುತ್ತೆ, ಅದು ಕೂಡ ಅಪ್ಪನಾಣೆ ಬರೋದೇ ಇಲ್ಲ. ಅದನ್ನ ಬರೇ ಸ್ಮರಣ, ಅದಕ್ಕೆ ಸ್ಮರಿಸದವ ಅಂತ ನಮ್ಮ ಯೋಗ್ಯತೆಗೆ ತಕ್ಕಂತೆ ಹೇಳಿದ್ದಾರೆ. ನಾನೇ ಹೇಳಬೇಕಂದ್ಕೊಂಡಿದ್ದೆ, ನೀವು ಪ್ರಶ್ನೆ ಮಾಡಿದ್ದೀರಷ್ಟೇ. ಯಾಕಂದ್ರೆ ಇದು ಬಹಳ ಕಡೆ ಬರ್ತಾ ಇದೆ ಈ ಭೂತ. ಒಟ್ಟಾರೆ ಏನು ಬಾಯಿಯಲ್ಲಿ ಇಟ್ಕೊಂಡು ಬೇಡ ಬೇಡ ಬೇಡ, ಈ ಶುಗರ್ ಪೇಷಂಟ್ಸ್ ಬಿಪಿ ಪೇಷಂಟ್ ಇರ್ತಾರೆ, ಆ ಪಕ್ಕ ಇರ್ತಾರೆ, ಹೆಂಡತಿ ಮಕ್ಕಳು ಯಾರು ಇರ್ತಾರೆ, ಪಾಪ ಒಂದು ಸ್ವೀಟ್ ಇಟ್ಕೊಂಡು ಬೇಡ ಬೇಡ, ಏನು ಹುಳಿ ತಿನ್ನಿಕೋರು ಬೇಡ, ಇದು ಬೇರೆ ಇದೆ ಇನ್ನೊಂದು, ಏನು ತಿನ್ಬೇಕು ಅವ್ರು, ಏನಿಲ್ಲ, ಊಟಕ್ಕೂ ಸುಮ್ಮನೆ ಎದ್ದೋಗ್ಬೇಕಷ್ಟೇ. ಹಾಗೆ ನಾವು ಮಾಡಬೇಕಾಗಿದ್ದೆಲ್ಲ ಕೂಡ ಇದು ಮಾಡಿ ಬೇಡ ಬೇಡ, ಅದು ಮಾಡಿ ಬೇಡ ಬೇಡ, ಏನು ಮಾಡಿ, ಏನಿಲ್ಲ, ಏನು ಬೇಡ, ಸುಮ್ಮನೆ ಕೂತು ಸಂತೋಷ, ಬಹಳ ಒಳ್ಳೇದು, ಸಾಧನೆ ಆಯಿತು ಅಂತ ಅದಕ್ಕೆ ಹೇಳ್ತಾ ಇದ್ದಾರೆ. ಹಾಗಲ್ಲ, ಶ್ರೀನಿವಾಸನ ಜನ್ಮ ಕರ್ಮ ಸದಾನುರಾಗದು. ಎಲ್ಲಿಗೆ ಬಂತು? ಅಡಿಗೆಲಿ ಬಂತಲ್ಲ, ಪಾತ್ರೆಯಲ್ಲಿ ಸ್ಮರಣೆ ಮಾಡಿ ಭಗವದ್ ರೂಪಗಳಿದ್ದಾರೆ ಅಂತ ಇದೆ ಅಂತ. ಉಪಕರಣ ಅಂತ ಹೆಸರು ನೆನಪಾಗಿ ಉಪಕರಣ ಅಂತೇಳಿ ಆ ರೂಪಗಳು ನೆನಪಾದ್ರೆ ಅವನ ಪಿ ಎಚ್ ಡಿ ಲೆವೆಲಪ್ಪ, ಬೇಡ ಅಂದಿಲ್ಲ ಮಾಡಿ. ಆದರೆ ಅಟ್ಲೀಸ್ಟ್ ಆ ಪಾತ್ರೆಗಳಲ್ಲಿ ದೇವರಿದ್ದಾರೆ ಅಂತಾದ್ರೂ ಸ್ಮರಣೆ ಮಾಡ್ಬೋದಲ್ಲ. ಪದಾರ್ಥಗಳಲ್ಲಿ ನೀನಿದ್ದೀಯಪ್ಪ ಅಂತ ಸ್ಮರಣೆ ಮಾಡ್ಬೋದಲ್ಲ. ಅಗ್ನಿಯಲ್ಲಿ ಸ್ಮರಣೆ ಮಾಡಬಹುದಲ್ಲ, ಆ ನೀರಿನಲ್ಲಿ ಸ್ಮರಣೆ ಮಾಡಬಹುದಲ್ಲ. ಬೇಳೆ ಇಟ್ಟು ಅನ್ನಕ್ಕಿಟ್ಟು ಅದು ಕುದಿತಾ ಇದ್ರೆ ಆ ಪದಾರ್ಥ ರೂಪಾಂತರ ಆಗ್ತಾ ಇದೆ, ನೀನೇ ಮಾಡಿಸ್ತಾ ಇದೆಯೋ ಅಂತ ನೆನೆಯಬಹುದಲ್ಲ.
ಅಂದರೆ ಆ ಕರ್ಮ ಮಾಡುವಾಗ ಅಲ್ಲಲ್ಲಿರುವ ರೂಪವನ್ನೇ ಸ್ಮರಣೆ ಮಾಡಿದರೆ ಅಡಿಗೆನೂ ಚೆನ್ನಾಗುತ್ತೆ, ದೇವರ ಸ್ಮರಣೆ ಬರುತ್ತೆ. ಅಡಿಗೆ ಮಾಡೋ ಕಾಲಕ್ಕೆ ಯಾವುದೂ ಸುಳಾದು ಹೇಳ್ತಾರೆ, ಅಡಿಗೆ ಎಲ್ಲ ಹೋಗ್ತೋಗುತ್ತೆ. ಅದರಿಂದ ಹಾಗೆ ಮಾಡದೆ ಏನೇನು ಕೆಲಸ ಮಾಡುತ್ತೀವಿ ಆಯಾ ಪದಾರ್ಥ ಅಲ್ಲಲ್ಲಿ ಕೈಯಿಂದ ಕಲಿಸ್ತಾ ಇದ್ದೀರಾ, ಸ್ವಾಮಿ ಮಾಡಿಸ್ತಾ ಇದೆಯೋ, ಈ ತರ ಸ್ಮರಣೆ ಇದೇ ಸಾಧನ ವಿಶೇಷವಾದ್ದು. ಇದರಿಂದ ಏನಾಗುತ್ತೆ, ಎಡಬಿಡದೆ ಭಗವಂತನ ನಾನಾ ರೂಪಗಳ ಚಿಂತನೆ ಬರುತ್ತೆ. ಏಕತ್ತನ ಕೂತು ಮಾಡಬೇಕಾಗಿದ್ದು ಸದಾ ಇದು ಬರ್ತಾ ಬರುತ್ತೆ. ಬರ್ತಾ ಇದೆಯಲ್ವಾ, ಮತ್ತೆ ಬಂದದ್ದಕ್ಕೆ ಸ್ವಾಮಿಗೆ ಥ್ಯಾಂಕ್ಸ್ ಹೇಳಬೇಕಲ್ವಾ, ಬರದಂಗಿದ್ರೆ ಬಂದಿಲ್ಲ ಅಂತ ತಿಳಿಸಿದನಲ್ಲ ಅದಕ್ಕಾದ್ರೂ ಥ್ಯಾಂಕ್ಸ್ ಹೇಳಬೇಕಲ್ಲ, ಇನ್ನಾದ್ರೂ ಶುರು ಮಾಡಬೇಕಲ್ಲ ಅವನ ಸ್ಮರಣೆ. ಅದಕ್ಕೆ ದಾಸರಾಯ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಆ ಪದಾರ್ಥ ತಯಾರಾಯಿತು, ಏನು ತೋವೆ ತಯಾರಾಯಿತು, ಬೆಂದಿದೆ, ನೀವು ಹಾಗೆ ಹೋಗ್ಬರೊಟ್ಟಿಗೆ ವಾಸನೆ ಬರ್ತಾ ಇದೆ ಬೇಡ ಆಯಿತು ಅಂತ ಹೇಳಿ ಬೆಂದಿದ್ರೆ ಆ ತೋವೆಯಲ್ಲಿ ಯಾರು ಇರ್ತಾರೆ ಅಲ್ವಾ ಅಲ್ವಾ, ಸ್ಮರಣೆ ಮಾಡಿದ್ರೆ ಆ ತೋವೆ ಮಾಡಿದಾಗ ತಿಂಬೋ ಕಾಲಕ್ಕಲ್ಲ ಮಾಡುವಾಗ ತೋವೆ ಇನ್ನ ಮಾಡಿದ್ದೀರಿ ಅಲ್ಲಿ ಇನ್ನ ಕುದಿತಾ ಇದೆ ತೋವೆ ಆಯಿತದು ಅದಕ್ಕಿನ್ನ ಎಲ್ಲ ಹಾಕಬೇಕು ಅಂತ ಕಾಲಕ್ಕೆ ಆ ತೋವೆಯಲ್ಲಿ ದೇವರ ನೆನಪು ಬಂತ. ಬೇಡ, ಇದು ಚಿಂತನೆ ಮಾಡಿ ನಂತರ ಕ್ಯಾಸೆಟ್ ಕೇಳಿ, ನಂತರ ಕ್ಯಾಸೆಟ್ ಕೇಳಿ, ಆ ಚಿಂತನೆ ಮಾಡೋ ಕಾಲಕ್ಕೆ ಮಾಡಿಬಿಡಿ. ಆ ತೋವೆ ಬಂತ ಅಲ್ಲಿ ಅಲ್ಲಿ ವಿಶೇಷವಾಗಿ ಭಗವದ್ ರೂಪ ಸ್ಮರಣೆ ಮಾಡಿ, ಅವಾಗೇನ್ ಹಾಕ್ತೀರಾ, ಉಪ್ಪು ಗೊತ್ತು ನೆನಪು ಬರಲ್ಲ, ಅಲ್ಲಿ ಬರ್ತಾ ಇದ್ದೆ ನಾನು, ನಿಮಗೆ ಯಾವ್ದಾವ್ದು ಗೊತ್ತು ಅಂತ ಟೆಸ್ಟ್ ಮಾಡ್ತಾ ಇಲ್ಲ, ಗೊತ್ತಿದ್ದು ಎಷ್ಟು ನೆನೆದರಿ ಆ ಕಾಲಕ್ಕೆ ಅಂತ ನಾನು ಹೇಳ್ತಾ ಇದ್ದೀನಿ. ಯಾರು ಬೇಡ ಅಂದ್ರಮ್ಮ, ಸ್ವಲ್ಪ ಕಷ್ಟಪಟ್ರೆ ನೆನಪಿಟ್ಕೋಬಹುದು, ಅಂದ್ಕೊಂಡ್ರೆ ಆಯ್ತು ಅನ್ಕೊಳ್ತಾ ಇಲ್ಲ. ಅಡಿಗೆ ಮಾಡೋ ಕಾಲಕ್ಕೆ ಉಪ್ಪು ಹಾಕೋ ಕಾಲಕ್ಕೆ ಜನಾರ್ದನ ಬರ್ತಾ ಇದ್ದಾನೆ ಅಂತ ಸ್ಮರಣೆ ಬಂತ. ಬಂದಿದ್ರೆ ಸರಿ, ಬರದಂಗೆ ತಂದುಕೊಳ್ಳಿ, ಕುಳಿ ಗೌರಿ ದಾಮೋದರ ಸ್ವಾಮಿ ಬರ್ತಾ ಇದ್ದಾನೆ, ಇವನು ಬಂದ್ರನೇ ಒಳ್ಳೆ ರುಚಿ ಅಂತ ಹೇಳಿ ಹಾಗೆ ಹುಳಿಪುಡಿಯಲ್ಲಿ ಹಂಸನಾಮಕ ಭಗವಂತ ಎಲ್ಲ ಸೇರಿದರೆ ನೋಡಿ ಹೇಗಾಯಿತು ರೂಪ ಚಿಂತನೆ. ಇರೋದು ಗರುಡ ವಾಹನ ಶ್ರೀಧರ, ಆತನೊಳಗೆ ದಾಮೋದರ ಸೇರಿದ, ಜನಾರ್ದನ ಸೇರಿದ, ಹಂಸ ಸೇರಿದ, ತರಕಾರಿಗಳಲ್ಲಿ ಪದ್ಮನಾಭ ಸೇರಿದ, ಹೌದಾ ಒಗ್ಗರಣೆ ಕೊಡ್ತೀರಾ, ಎಲ್ಲ ಸೇರಿದ್ರೆ ಭಗವದ್ ರೂಪಗಳೆಲ್ಲ ಸೇರಿ ಮತ್ತು ಇದ್ದದ್ದೇನೋ ಗರುಡ ವಾಹನ ಶ್ರೀಧರನೇ, ಆತನೊಳಗೆ ಇಷ್ಟು ರೂಪಗಳು ಸೇರಿತ್ತು, ಅದೆಷ್ಟು ಘಮ ಘಮ ಅಂತ ವಾಸನೆ ಬರ್ತಾ ಇದೆ, ನಿನ್ನ ರೂಪ ಎಂಥದ್ದಪ್ಪ ಅಂತ ನಮಸ್ಕಾರ ಮಾಡಿದ್ರೆ ಅಡಿಗೆ ಮಾಡಿದ್ದೆ ಸಾಲದೆ, ಚಿಂತನೆ ಮಾಡಬೇಕಾದ್ರೆ ಏನಮ್ಮ ಹಾಗೆ ಮಾಡಿದ್ರಾ, ಇಲ್ಲ ಸತ್ಯ ಅದು ಗೊತ್ತಾಗ್ತಾ ಇದೆ ಅಲ್ಲಮ್ಮ, ಹಸಿವೆ ದಿನ ಆಗ್ತಾ ಇದೆಯಾ, ಮತ್ತೆ ಯಾವತ್ತೊಂದು ಊಟ ಮಾಡಿ ಸಾಕಲ್ಲ ಅಲ್ಲ, ಅದಕ್ಕೆ ನಾವು ಯಾವತ್ತೋ ಒಂದು ದಿವಸ ಬರ್ತಾ ಇದ್ದ ತೃಪ್ತಿ ಪಡ್ತಾ ಇದ್ದೀವಲ್ಲ, ಯಾವತ್ತೋ ಒಂದು ದಿವಸ ಊಟ ಮಾಡಿ ತೃಪ್ತಿ ಪಡಿ, ಹಸಿವೆಗೆ ಮಾತ್ರ ನಿತ್ಯವೂ ಬೇಕು, ದೇವ್ರ ಸ್ಮರಣೆ ಮಾತ್ರ ಒಪ್ಪತ್ತು ಬಂದ್ರೆ ಸಾಕ, ಒಂದು ದಿವಸ ಬಂದ್ರೆ ಸಾಕ, ದಿನಾಗೂ ಬರಲೇಬೇಕು ಅಂತ ನಿಯಮದಿಂದ ಮಾಡಬೇಕಲ್ಲ, ಅದು ನಾನು ಹೇಳ್ತಾ ಇದ್ದೀನಿ. ಹೌದಾ, ಏನ್ ದೊಡ್ಡ ಬೆಟ್ಟ ಎತ್ತಿ ಕೊಟ್ಟಿ ಮಾಡಿದ್ದ, ಏನಿಲ್ಲ ನಿತ್ಯ ಮಾಡುವುದರಲ್ಲೇ ಮಾಡಬೇಕೆಂಬ ನೆನಪು ಆಸೆ, ಆಸೆ ಬೇಕು, ಹಂಬಲ ಬೇಕು, ಛಲ ಬೇಕು, ಮಾಡಿದ ಮೇಲೆ ಸುಖ ಪಡಬೇಕು, ಈ ಮೂರಿದ್ರೆ ಆಗುತ್ತೆ, ಆ ಮೂರೇ ಇಲ್ಲ. ಅದರಿಂದ ತಂದ್ಕೊಂಡ್ರೆ ದೇವರನ್ನ ಕೇಳಿಕೊಂಡ್ರೆ ಕೊಡ್ತಾರೆ. ಆಯ್ತಾ, ಇವತ್ತಿಂದ ಶುರು ಮಾಡಿ, ಬರೀ ಅಡಿಗೆ ಮಾಡೋ ಕಾಲಕ್ಕೆ ಮಾತ್ರ ಅಲ್ಲ, ಅದು ಪಾತ್ರೆ ತಿಕ್ಕಿದರೂ ತದ್ರೂಪ ತನ್ನಾಮಕನ ಸ್ಮರಣೆ ಮಾಡಿ ಸ್ವಾಮಿಯೇ ನೀ ಮಾಡಿಸ್ತಾ ಇದೆಯಾ, ಇದು ಬಾಯಿಂದ ಹೇಳೋದಲ್ಲ, ನಾವು ಎಕ್ಸ್ಪರ್ಟ್ಸು, ಬೇಕು ಗೋಲ್ಡ್ ಕಪ್ಪು ತರ್ತೀವಿ, ಅದರಲ್ಲಿ ಯಾವುದರಲ್ಲಿ ಬರಬೇಕು ಗೋಲ್ಡ್ ಕಪ್ಪು ಅಂದ್ರೆ, ಬೆಳಿಗ್ಗೆಯಿಂದ ರಾತ್ರಿ ಪರ್ಯಂತ ಆಯಾ ಪದಾರ್ಥಗಳಲ್ಲಿ ಸ್ವಾಮಿಯ ಸ್ಮರಣೆ ಮಾಡಿದ್ದಕ್ಕೆ ಒಳಗಿದ್ದವರು ಕೊಡಬೇಕು ಎಸ್ ಅಂತ ಹೇಳಿ ಅತ್ತಂದುಕೊಂಡವರು ತೋರಿಸಿ ಅಲ್ವಾ, ಹೊರಗಿನವರು ಕೊಡ್ತಾರೆ, ನಮಗೂ ಕೊಡ್ತಾ ಇರ್ತಾರೆ, ಪ್ರವಚನ ಕೇಸರಿ ಪ್ರವಚನ ಮಾಡ್ತಾ ಉಂಡ ಅಂತ, ಏನು ಉಪಯೋಗ, ಏನು ಯೂಸ್ಲೆಸ್ ಅಲ್ಲ, ಅದರಲ್ಲಿ ಬೈದಾರೆ, ಹೊಗಳಂತೆ ಬೈದಾಗಿರುತ್ತೆ, ಪ್ರವಚನ ಕೇಸರಿ ಅಂದ್ರೆ ಪ್ರವಚನಕ್ಕೆ ಸರಿ ಅನುಭವಕ್ಕಿಲ್ಲ ಅಂತ ಅಲ್ವಾ,
ಭಾಗವತ ಧುರೀಣ ಅಂತ ಕೊಡ್ತಾರೆ. ತೂ ಅಂತ ಉದಾಹರಣೆ ಆಗತ್ತೆ. ಯಾಕಂದ್ರೆ ಭಾಗವತ ಎ ಬಿ ಸಿ ಡಿ ಗೊತ್ತಿರಲ್ಲ. ಅಂದ್ರೆ ಯಾವ ರೀತಿ ತಿಳಿಯಬೇಕು, ಅನುಸಂಧಾನ ಮಾಡಬೇಕು, ಅದು ಮಾಡ್ತಾನೆ ಇರಲ್ಲ. ಮತ್ತ ಎಕ್ಸ್ಪರ್ಟ್ ಭಾಗವತ ದೊರೀನ ಅಂತ ಕೊಟ್ರೆ ಅದು ಬೈದಂತೆ ಆಗ್ತಾ ಇರುತ್ತೆ, ಸನ್ಮಾನ ಅಲ್ಲ ಅಂತ ಆಗ್ತಾ ಇರುತ್ತೆ. ಅದರಿಂದ ಸನ್ಮಾನ ಯಾರು ಮಾಡಬೇಕು? ಸರಿಯಾದ ಹಾದಿಯಲ್ಲಿ ಇದ್ದಾಗ ಒಳಗೆ ಕೂತವರು ಅವರು ಸರಿ, ಅವರೇನು ಸನ್ಮಾನ ಹೆಚ್ಚು ಮಾಡಲ್ಲ. ಒಮ್ಮೆ ಸ್ವಪ್ನದಲ್ಲಿ ಗುರುಗಳು ದೊಡ್ಡವರು ಕಾಣಿಸಿ ಚೂರು ನಾ ಮಾಡಿದ್ದಕ್ಕೆ ತಲೆ ತೂಗಿ ನಕ್ಕರೆ ಸಾಕು, ಅದರಷ್ಟು ಸಂತೋಷ ಇನ್ನೆಲ್ಲಿ ಕೊಡಲ್ಲ. ಹೌದಾ ಅಲ್ವಾ? ಅದು ಪಡಿಬೇಕಷ್ಟೇ ಹೊರತು ಸುಮ್ಮನೆ ನಾಟಕ ಯಾಕೆ, ಡೊಂಬರಾಟ ಮಾಡಿದ ಕೂಡಲೇ ನಿಮ್ ಸಂತೋಷ ಹೊರತು ಬರುತ್ತೆ. ಮಾಡಿದ ಕೂಡಲೇ ಅಪ್ಪ ಮಾಡಿಸಿದ್ಯಾ ಅಂತ ಸಂತೋಷ ಬರುತ್ತೆ. ಅದೇ ದಿನಾಗೂ ಭಗವಂತನಿಗೆ ಅರ್ಪಣೆ ಮಾಡ್ತಾ ಮಾಡ್ತಾ ಹೋದರೆ ಬಂತು ಅಂತ ಅಕ್ನಾಲೆಡ್ಜ್ಮೆಂಟ್ ಕೊಡ್ತಾನಾತ. ತುಂಬಾ ಜನಕ್ಕೆ ಕೊಡ್ತಾನಾತ, ತುಂಬಾ ಜನಕ್ಕೆ ಕೊಡ್ತಾನೆ. ಒಬ್ಬಾಕೆ ಪಾಪ ಆಕೆ ಹೇಳಿತ್ತು ಅಂದ್ರೆ ಹಲ್ಲುಗಳಲ್ಲಿ ಹಂಸ ನಾಮಕ ಭಗವಂತ ಇರ್ತಾನೆ, ಇದು ಶ್ರೀರಮಣನ ಅರಮನೆಯ ಸುಮಹಾದ್ವಾರ, ಆ ದ್ವಾರವನ್ನು ಶುದ್ಧ ಮಾಡ್ತಾ ಇದ್ದೇನೆ ಅಂತ ಹೇಳಿದ ಮೇಲೆ ಪಾಪ ಆಕೆಗೆ ಬಹಳ ಬಿಜಿ, ಆಫೀಸ್ಗೆ ಹೋಗೋಳ ಆಕೆ. ಆಕೆ ಬಂದು ಅದೊಂದೇ ಮಾಡ್ತಾ ಇದ್ದು, ಆ ಹಲ್ಲು ತಿಕ್ಕೋ ಕಾಲಕ್ಕೆ ಮಾತ್ರ ನೆನಪಾಗ್ತಿತ್ತಂತೆ. ಅವಾಗೆ ಚಿಂತನೆ ಮಾಡ್ತಾ ಸ್ವಾಮಿ ನೀನು ದ್ವಾರ ತೊಳಿತಾ ಇದ್ದೀನಿ ಅಂದ್ಬಿಟ್ಟು ಹೋಗೋದಷ್ಟು, ಮತ್ತೆ ಇನ್ನೇನಿಲ್ಲ. ಆಮೇಲೆ ಒಂದಷ್ಟು ಫೋನ್ ಮಾಡಿ ಹೇಳಿದ್ಲು, ಆಚಾರ್ಯ ನಂಗೆ ಒಂದು ಸ್ವಪ್ನ ಆಯ್ತು. ಏನಾಯ್ತಮ್ಮ? ಇಲ್ಲ, ನನ್ನ ಕನಸಲ್ಲಿ ಚಿಕ್ಕ ಹುಡುಗ ದೇವರ ಒಳಗಿಂದ ಬರ್ತಾ ಇದ್ದಾನೆ, ನಾನು ಕೃಷ್ಣ ಅನ್ಕೊಂತಾ ಇದ್ದೀನಿ, ಆದ್ರೆ ಶರ್ಟು ನಿಕ್ಕರು ಎಲ್ಲ ಹಾಕೊಂಡಿದ್ದಾನೆ, ಟೋಪಿ ಕೂಡ ಇಟ್ಕೊಂಡಿದ್ದಾನೆ, ಆದ್ರೆ ಉಡುಪಿ ಕೃಷ್ಣನ ಗರ್ಭಗುಡಿಯಿಂದ ಬರ್ತಾ ಇದ್ದಾನೆ, ಕೃಷ್ಣನ ಒಳಗಿಂದ ಬರ್ತಾ ಇದ್ದಾನೆ, ನಾನು ಕೃಷ್ಣ ಅನ್ಕೊಂತಾ ಇದ್ದೀನಿ, ಇದೇ ನಿಕ್ಕರ್ ಹಾಕೊಂಡಿದ್ದಾನಲ್ಲ ಅನ್ಕೊಂತಾ ಇದ್ದೀನಿ, ಆದ್ರೆ ಕೃಷ್ಣ ಎದುರಿಗ ಆ ಹುಡುಗ ಬಂದು ನನ್ನ ನೋಡಿ ಬಾಯಿ ತೆಗೆದು ಈ ಅಂತ ಅಂದು ಹೋದ. ನಂಗೆ ಅರ್ಥ ಆಗ್ಲಿಲ್ಲ, ಆಚಾಕಿ ಅಂದ. ಹಂಗೇನ್ ಗೊತ್ತಾಗುತ್ತೆ ಅಮ್ಮ, ನೀ ಏನ್ ಮಾಡ್ತಾ ಇದ್ ಹೇಳು. ಏನಿಲ್ಲ ಆಚಾರ್ಯ, ನೀವು ಹೇಳಿದ್ಮೇಲೆ ಅದೊಂದೇ ಮಾಡ್ತಾ, ಹಲ್ಲು ತಿಕ್ಕೋ ಕಾಲಕ್ಕೆ ಮಾತ್ರ ನಿನ್ನ ಸೇವಾ ಅಂತ ಮಾಡ, ಅದೇ ತೋರಿಸಿದ, ನೀ ತಿಕ್ಕಿದ ಹಲ್ಲು ಸರಿ ಹೋಯಿತು ಅಂತೇಳಿ ಚೆನ್ನಾಗಿದೆ ಸೇರ್ತಾ ನೋಡಿ, ಅತಿ ಹೆಚ್ಚು ಮಾತಾಡಲ್ಲ, ಹಲ್ಲು ತೋರಿಸಿ ಹೋದ, ನೀ ಮಾಡಿದ್ ನೋಡು ಅಂತ ಹೇಳಿ. ಎಷ್ಟು ಖುಷಿ ಆಕೆಗೆ, ಹೌದ ಆಚಾರ್ಯ ಸತ್ಯ. ಆದಮೇಲೆ ಇನ್ನೊಂದು ಶುರು ಆಯಿತು, ಹಲ್ಲು ತಿಕ್ಕೋದು ಮೊದಲುಕೊಂಡು ಸ್ನಾನಕ್ಕೆ ಶುರು ಆಯಿತು. ಹಾಗೆ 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 ನಾವು ನಿಜವಾಗಿ ಒಳಗಿದ್ದವ ಮೆಚ್ಚಬೇಕು ಅಂತ ಮಾಡಿದರೆ ಖಚಿತವಾಗಿ ಸ್ವಾಮಿ ನಮ್ಮಿಂದ ನಮಗೆ ಅನುಗ್ರಹ ಮಾಡಿ ತೋರಿಸ್ತಾನಾತ. ನಾವು ಬರೀ ದೊಂಬರಾಟ ನೋಡಿ ಒಳಗಿದ್ದವನ ಎಚ್ಚರವೇ ಇಲ್ಲ, ಹೊರಗೆ ಹೊರಗೆ ನೋಡಿದ್ದು ಕೇಳಿದ್ದು ಹೇಳಿದ ಕಾಲಕ್ಕೆಲ್ಲ ಕ್ವಶನ್ಸ್ ತಟ ತಟ ಆನ್ಸರ್ ಕೊಟ್ಟದ್ದು ಏನು ಎಕ್ಸ್ಪರ್ಟ್ಸ್ ಅಲ್ಲ, ಒಳಗಿದ್ದವ ನೋಡ್ತಾನೆ ಅಯ್ಯೋ ಇದಕ್ಕೆ ಇನ್ನಾ ಬುದ್ಧಿ ಬರಲಿಲ್ಲ ಅಂತ ಇರ್ತಾನೆ, ಇನ್ಯಾವಾಗ ಬರಬೇಕು ಅಂತ ಹೇಳ್ತಾರೆ ದಾಸರು. ಕೇಳುವುದರವೇ ಕಾಲವ ಕಳೆದೆ ಮಾಡುವುದೆಂದು ಹೇಳಲು ಪ್ರಾಣಿ ಅಂತಾರೆ. ಆ ರೀತಿಯಲ್ಲಿ ಶ್ರೀನಿವಾಸನ ಜನ್ಮ ಕರ್ಮ ಸದಾನುರಾಗದಿ ನೆನೆದು ತತ್ತಸ್ಥಾನದಲ್ಲಿ ತದ್ರೂಪ ತನ್ನಾಮಕನ ಸ್ಮರಿಸದವ. ಕಸ ಬಳಿತಾ ಇದ್ದೀರಾ ಮನೆಯಲ್ಲೇ? ಹೊರಕೆಯಲ್ಲಿ ದೇವರು ಇದ್ದಾರೆ ಇಲ್ವಾ? ಎಂಥ ಸ್ವಾಮಿ, 14 ಲೋಕಗಳ ಒಡೆಯ ನಿಮ್ಮ ಮನೆ ಪರಕೆಯಲ್ಲಿ ಇರ್ತಾನೆ ನೋಡಿ. ಆ ಪರಕೆ ಮುಟ್ಟಿದ್ರೆ ನೀವೇ ಕೈ ತೊಳಿತೀರಾ? ಅದರೊಳಗೂ ಇದ್ದಾನಾತ, ನಿಮ್ ಕೈಯಲ್ಲೂ ಇದ್ದಾನೆ, ನಿಮ್ಮ ಆಕಾರದಲ್ಲಿ ನಿಂತಿದ್ದಾನೆ ಇಲ್ವಾ? ವಿರಾಟ್ ರೂಪಿ ಇದ್ದಾನೆ. ಅವನಿಲ್ಲಾಗಲ್ಲ ನಿಮ್ ಬಳಲಿಕ್ಕಾಗತ್ತಾ? ಆಗಲ್ಲ. ನೀವು ಬಳಿದಿದ್ರೆ ಮನೆಯಲ್ಲ ಕಸ ಆಗತ್ತಾ ಇಲ್ವಾ? ಅಂದ್ರೆ ಈ ಅಶಕ್ತರಾದ ಚಿಕ್ಕ ಜೀವರನ್ನ ಈ ಶರೀರದಲ್ಲಿಟ್ಟು ಇವರ ಸುತ್ತು ತಾನೇ ಇದ್ದುಕೊಂಡು ಆ ಪೊರಕೆಯನ್ನ ತಾನೇ ನಮ್ ಕೈ ಮೂಲಕ ಹಿಡಿಸಿ ನಿತ್ಯ ನಮ್ ಮನೆ ಕಸ ಬಳಿತಾ ಇದ್ದಾನೆ ಇಲ್ವಾ? ಅವನು ಆ ಕಸ ಬಳಿಯೋ ಕಾಲಕ್ಕೆ ಅದು ನೆನಪಾದಾಗ ಚೂರಾದ್ರೂ ಮನಸ್ಸು ಕರಗಲ್ಲ. ಎಂಥವನು ಮಹಾರಾಯ, ಈ ಕೆಲಸ ಎಲ್ಲ ಮಾಡಿಸ್ತಾ ಇದೆಯಲ್ಲೋ, ಮಾಡ್ತಾ ಇದೆಯಲ್ಲೋ, ನೀನೆಂಥ ದೊಡ್ಡವ ಅಂತ. ಇದು ಶ್ರೀನಿವಾಸನ ಜನ್ಮ ಕರ್ಮ ಸದಾ ಅನುರಾಗದಿ. ಅನುರಾಗ ಯಾವಾಗ ಬರಬೇಕು? ಅವನು ಮಾಡೋ ಉಪಕಾರ ನೆನೆದರೆ ಬರಬೇಕು. ಉಪಕಾರ ಎಲ್ಲ ಗೊತ್ತೇ, ಎಲ್ಲಾ ಕಡೆ ಅವನೇ ಇದ್ದು ಮಾಡಿಸ್ತಾ ಇದ್ದಾನೆ ಎಂಬುದು ಯಾವಾಗಲೂ ಚಿಂತನೆ ಮಾಡಿದ್ರೆ ಅನುರಾಗ ಬರುತ್ತೆ, ಇದೇ ಬರಲ್ಲ ಅದನ್ನು ಹೇಳ್ತಾ ಇದ್ದಾರೆ. ಇದೆಲ್ಲ ದಾಸರಾಯರು ನಮ್ಮ ಪಕ್ಕದಲ್ಲೇ ಕೂತು ತಾಯಿ ಮಕ್ಕಳಿಗೆ ಹೇಳಿಕೊಟ್ಟಂತೆ ಹೇಳ್ಕೊಡ್ತಾ ಇದ್ದಾರೆ.
ನಮ್ ಬಡತನ ಅರ್ಥವೇ ಆಗಲ್ಲ. ಇನ್ನ ಮುಂದೆ ಹೇಳ್ತಾರೆ, ಬುದ್ಧಿ ವಿದ್ಯಾ ಬಲದಿ ಪೇಳಿದ ಶುದ್ಧ ಕಾವ್ಯ ಬಿದಲ್ಲ, ತತ್ವ ಸುಪದ್ಧತಿಗಳನ್ನು ತಿಳಿದ ಮಾನವನಲ್ಲ ಬುಧರಿಂದ, ಮಧ್ವವಲ್ಲಭ ತಾನೆ ಹೃದಯದೋಳ್ ಇದ್ದು ನುಡಿದಂದದಲ್ಲಿ ನುಡಿದೆ, ಇದ್ದು ನುಡಿದಂದದಲ್ಲಿ ನುಡಿದೆನು ಅಬದ್ಧಗಳ ನೋಡದಲೇ ಕಿವಿಗೊಟ್ಟಾಲಿ ಪುದು ಬುಧರು. ಅಲ್ಲಿ ನುಡಿದಂದದಲ್ಲಿ ನುಡಿದೆ ನಪದ್ಧಗಳ ಅಂತ ಬಂದಿದೆ, ಅದು ಬಿಡಿಸಿಕೊಂಡು ಓದಬೇಕು. ನುಡಿದೆ ನಪದ್ಧಗಳ ಅಂತ ಓದಬಾರದು, ಅಲ್ಲಿ ನುಡಿದೇನು ಅಬದ್ಧಗಳ, ನುಡಿದೆ ನಪದ್ಧಗಳ ಅಂತ ಈ ಕನ್ನಡದ ಸಂಧಿ ಹೇಳ್ತಾರೆ. ಬುದ್ಧಿ ವಿದ್ಯಾ ಬಲದಿ ಅಂದ್ರೆ ಬಹಳ ಬುದ್ಧಿವಂತ ವಿದ್ಯಾವಂತ ನಾನಲ್ಲ, ಯಾರು ಜಗನ್ನಾಥಾಸರು ಹೇಳೋದು ಅಂದ್ರೆ ಅಲ್ಲ, ಅಹಂಕಾರದಿಂದ ಹೇಳಿದ ಮಾಡಿದ ಕೃತಿ ಅಲ್ಲ ಇದು, ನನಗೇ ಬುದ್ಧಿ ಇದೆ ನನಗೇ ವಿದ್ಯೆ ಇದೆ ಅಂತ ಮಾಡಿದ ಕೃತಿ ಅಲ್ಲ ಇದು. ಇಡೀ ಕೃತಿ ಮಾಡುವ ಕಾಲಕ್ಕೆ ಸ್ವಾಮಿ ಮಾಡಿ ಮಾಡಿಸ್ತಾ ಇದ್ದಾನೆ ಎಂಬ ಎಚ್ಚರ ಪುಟಿದದ್ದು ನಿಂತಿದೆ. ಬುದ್ಧಿ ವಿದ್ಯಾ ಬರದಿ ಪೇಳಿದ ಶುದ್ಧ ಕಾವ್ಯ ಬಿದಲ್ಲ ಅಲ್ಲ, ಅಹಂಕಾರದಿಂದ ಹೇಳಿದ ಶುದ್ಧ ಕಾವ್ಯ ಆಗುತ್ತ ಅಂದ್ರೆ ಸ್ವಲ್ಪ ಸೇರಿಸ್ಕೋಬೇಕಾದೇನು. ಪೇಳಿದ ಶುದ್ಧ ಅಶುದ್ಧ ಕಾವ್ಯವಿದಲ್ಲ. ಇನ್ನ ಹೇಳ್ತಾ ಇದ್ದಾರೆ, ತತ್ವ ಸುಪದ್ಧತಿಗಳನ್ನು ತಿಳಿದ ಮಾನವನಲ್ಲ ಬುಧರಿಂದ, ಜ್ಞಾನಿಗಳಿಂದ ನಾನು ಈ ರೀತಿ ಪದ್ಧತಿಗಳು ಹೀಗೆ ಹೀಗೆ ಎಂದು ತಿಳಿದವ ನಾನಲ್ಲ ಅಂದ್ರೆ ಹೇಳ್ತಾ ಇದ್ದಾರೆ, ದೇವತೆಗಳಿವರು ಪೂರ್ವ ಸಂಸ್ಕಾರದಿಂದಲೇನೆ ಎಲ್ಲ ಗೊತ್ತಾದವರು ಅಂತ ಅರ್ಥ. ಎಲ್ಲ ಮೊದಲೇ ಗೊತ್ತು, ಎಲ್ಲ ತಿಳ್ಕೊಂಡಿದ್ದಾರೆ ಅಂತ ಚೆನ್ನಾಗಿ ತಿಳಿಸಿಕೊಡ್ತಾ ಇದ್ದಾರೆ. ಇನ್ನ ಹೇಗೆ ನುಡದದ್ದು ಹಾಗಾದ್ರೆ ಏನು ಗೊತ್ತಿಲ್ಲದಿದ್ದರೆ ಅಂದರೆ, ಮಧ್ವವಲ್ಲಭ ಮಧ್ವಾಂತರ್ಯಾಮಿಯಾದ ನನ್ನ ಬಿಂಬ ಹೃದಯದೋಳಿದ್ದು ನನ್ನ ಹೃದಯದಲ್ಲಿದ್ದುಕೊಂಡು ನುಡಿದಂದದಲ್ಲಿ ನುಡಿದೆ. ಎಂಥ ನಿಶ್ಚಯ, ದೇವರು ನುಡಿಸಿದ ನುಡಿದೆ ಅಂತ ನಿಶ್ಚಯ ಜ್ಞಾನ. ಅದಕ್ಕೆ ನುಡಿದೆನು ಅಬದ್ಧಗಳ, ಇದರಲ್ಲಿ ಏನಾದರೂ ತಪ್ಪುಗಳಿದ್ದರೆ ಅದು ನೋಡದಲೇ ಕಿವಿಗೊಟ್ಟಾಲಿ ಬುದುಬುಧರು. ತಪ್ಪುಗಳಿದ್ರೆ ಕ್ಷಮಿಸಿರಪ್ಪ. ಅಲ್ಲ, ಮಧ್ವವಲ್ಲಭ ನಿಮ್ಮಿಂದ ನುಡಿಸಿದಾಗ ತಪ್ಪುಗಳು ಬರುತ್ತಾ? ಅರೇ ಅಬದ್ಧಗಳ ನೋಡದಲೆ ಅಂದ್ರೆ ಮಧ್ವವಲ್ಲಭ ನುಡಿಸಿದ ಅಬದ್ಧಗಳಿರಲಿಕ್ಕೆ ಸಾಧ್ಯವಿಲ್ಲ. ನಿಮಗೆ ಮೇಲ್ನೋಟಕ್ಕೆ ಅಬದ್ಧದಂತೆ ಕಂಡು ಬಂದರೆ ಸರಿಯಾಗಿ ಕಣ್ಣು ತೆಗೆದು ನೋಡಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಹೊರತು ಹೇಳ್ತಾರೆ ಕಜ್ಜಿಗಿದಾಸರು, ಇದರಲ್ಲಿ ಪ್ರಾಸಗಳ ಪೊಂದಿಸದೆ ಶಬ್ದ ಶ್ಲೇಷಗಳ ಶೋಧಿಸದೆ ದೂಷಕರು ದಿನ ದಿನದಿ ಮಾಡುವ ದೂಷಣವೇ ಭೂಷಣವೆಂದು ಉಪದೇಶ ಗಮ್ಯವು ಹರಿಕಥಾಮೃತ ಸಾರ ಸಾಧ್ಯರಿಗೆ. ಎಂಥದ್ದಿದು ದಾಸರಾಯರ ಬಾಯಿ ತಪ್ಪರ್ಲಿಕ್ಕೆ ಇದು ಸಾಧ್ಯವಿದೆಯಾ? ತತ್ವಾಭಿಮಾನಿ ದೇವತೆಗಳೇ ನಾನು ಮೊದಲು ನಾನು ಮೊದಲು ಅಂತ ಬರ್ತಾ ಇದ್ರೆ ತಪ್ಪು ಬರ್ಲಿಕ್ಕೇನಿದೆ? ಅದಕ್ಕೆ ಹೇಳ್ತಾರೆ ಇಲ್ಲಿ, ತಪ್ಪುಗಳು ಹುಡುಕಬೇಡಿ, ತಪ್ಪುಗಳಿಲ್ಲ ಅಂತ ಹೇಳಿಕೊಡ್ತಾ ಇದ್ದಾರೆ ಮೇಲ್ನೋಟಕ್ಕೆ. ಅಯ್ಯ ನಂದೇನು ತಪ್ಪಿದ್ರಿರ್ಬೋದು, ಅದು ಬಿಟ್ಟು ಒಳ್ಳೇದು ನೋಡಿಕೊಳ್ಳಿ ಅಂತ ಹೀಗೂ ಹೇಳ್ತಾ ಇದ್ದಾರೆ. ನನಗೇನು ಗೊತ್ತಿಲ್ಲ, ಏನು ತಿಳಿದವನಲ್ಲ ದೊಡ್ಡವರಿಂದ, ಚೂರು ನಿಮಗೆ ಹೇಳಿದ್ದೇನಷ್ಟೇ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ವಿಶೇಷವಾಗಿ ಆ ಸ್ವಾಹಂಕಾರ ಖಂಡನವನ್ನ ತಾವು ಮಾಡಿಕೊಳ್ತಾ ಇದ್ದಾರೆ ಎಂಬಲ್ಲಿಗೆ ಶ್ರೀಕೃಷ್ಣ. ಅಂದ್ರೆ ಜ್ಞಾನಿಗಳಿಂದ ತತ್ವಗಳು ಅದರ ಪದ್ಧತಿಗಳನ್ನು ತಿಳಿಬೇಕು. ತತ್ವಗಳು ಅಶುದ್ಧ ಕಾವ್ಯಕ್ಕೆ ಶುದ್ಧ ಕಾವ್ಯಕ್ಕೆ ಹೋಗಬೇಕಲ್ಲ ಅಲ್ಲಮ್ಮ. ಹೇಳಿದ ಮಾಮೂಲು ಮೇಲ್ನೋಟಕ್ಕೆ ತಗೊಂತೀರಾ? ಶುದ್ಧ ಕಾವ್ಯ ಬುದ್ಧಿ ವಿದ್ಯಾ ಬರದು ಹೇಳಿದರೆ ಶುದ್ಧ ಕಾವ್ಯ ಆಗುತ್ತೆ. ಅದಲ್ಲ, ಯಾಕಂದ್ರೆ ನಂಗೆ ಗೊತ್ತಿಲ್ಲ,
ತತ್ವಸ್ಪದ್ಧತಿಗಳನ್ನು ತಿಳ್ಕೊಂಡಿಲ್ಲ ಬುಧರಿಂದ. ಮಧ್ವವಲ್ಲಭ ಹೇಗೆ ನೋಡಿಸಿದನೋ ಹಾಗೆ ನೋಡಿದೆ. ಅದರಲ್ಲಿ ಹೇಳ್ತಾರೆ ದಾಸರಾದ್ರೆ ಹೀಗೆ ಯಾಕೆ ಹೇಳಿದ್ರು ಅಂತ ಹೇಳಿದ್ರೆ ಸ್ವಾಹಂಕಾರ ಖಂಡನೆಗಾಗಿ ಹೇಳಿದ್ರಷ್ಟೇ ಹೊರತು ಅವರಿಗೆ ಏನು ಗೊತ್ತಿಲ್ಲ ಅಂತ ತಿಳಿಯಬೇಡಿ ಅಂತ ಹೇಳ್ತಾರೆ. ಅಲ್ಲಿ ವಿಶೇಷವಾಗಿ ಹೇಳ್ತಾರೆ ದಾಸರಾಯರೊಂದು ಅವರ ಮೇಲೆ ಪದ ಮಾಡ್ತಾರೆ ಗುರು ಶ್ರೀ ವಿಠಲರು. ಅವರೊಳಗೆ ತತ್ವಾಭಿಮಾನಿಗಳು ನಿಂತಿದ್ದಾರೆ, ಅವರೊಳಗೆ ಭಗವಂತ ನಿಂತಿದ್ದಾನೆ, ತತ್ವಾಭಿಮಾನಿಗಳನ್ನೂ ನೋಡ್ತಾ ಇದ್ದಾರೆ ದಾಸರು, ತತ್ವಾಭಿಮಾನಿಗಳೊಳಗೆ ದೇವರನ್ನೂ ನೋಡ್ತಾ ಇದ್ದಾರೆ, ಆ ದೇವರು ಮಾಡಿಸುವ ವ್ಯಾಪಾರ ನೋಡ್ತಾ ಇದ್ದಾರೆ, ಆ ವ್ಯಾಪಾರಕ್ಕೆ ತಕ್ಕಂತೆ ತತ್ವಾಭಿಮಾನಿಗಳು ಮಾಡಿಸುವ ವ್ಯಾಪಾರವನ್ನು ನೋಡ್ತಾ ಇದ್ದಾರೆ, ಅದಕ್ಕೆ ತಕ್ಕಂತೆ ಆಗುವ ತಮ್ಮ ವ್ಯಾಪಾರವನ್ನು ನೋಡತಾ ಬರದ ಗ್ರಂಥ ಇರು. ಅಂಥ ಜ್ಞಾನಿಗಳಿವರು, ಅಂಥ ಕಾಲಕ್ಕೆ ತಪ್ಪು ಬರಲಿಕ್ಕೆ ಸಾಧ್ಯವೇ? ಸ್ವಾಹಂಕಾರ ಖಂಡನ ಮಾಡಿಕೊಂಡಿದ್ದಾರೆ ಎಂಬಲ್ಲಿಗೆ ಶ್ರೀಕೃಷ್ಣ.